पॉलिटिकल 360 डिजिटल चैनल के स्वागत नानु पुट्टप्पा। रशिया उक्रेन नडुवे युद्ध आरंभवागि 60 दिनगळु कळेदिदे। ಕಳೆದ 2 ತಿಂಗಳಿನಿಂದ ಬರೋಬರಿ ಒಂದು ರಾಷ್ಟ್ರದ ಮೇಲೆ ಮತ್ತೊಂದು ರಾಷ್ಟ್ರ ಯುದ್ಧ ನೀತಿಯಲ್ಲಿ ದೊಡ್ಡ ಅವಘಡವನ್ನೇ ಸಂಭವಿಸುವಂತ ಮಾಡಿದೆ। ಹೌದು, ಈ ಯುದ್ಧ ನಾವು ಹಿಂದೆ ಕಳೆದ 20 25 ವರ್ಷಗಳ ಮುಂಚೆ ಸಾಮಾನ್ಯವಾಗಿ ಇಷ್ಟು ದೊಡ್ಡ ಮಟ್ಟದಕ್ಕೆ ಚಾಲ್ತಿಯಲ್ಲಿ ಬಂದಿರಲಿಲ್ಲ। ಅದರಲ್ಲೂ ಇಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಲ್ಲಿರುವಂತ ಸಂದರ್ಭದಲ್ಲಿ 2022ನೇ ವರ್ಷದ ಅವಧಿಯಲ್ಲಿ ಈಗಲೂ ಯುದ್ಧ ನಡೆಯುತ್ತಾ, ಯುದ್ಧ ಅಂದ್ರೆ ಬಾಂಬ್ ಹಾಕ್ತಾರಾ, ಇವೆಲ್ಲ ಪ್ರಶ್ನೆಗಳು ಎದ್ದಿತ್ತು। ಆದರೆ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದ್ದು ಫೆಬ್ರವರಿ 24 ರಂದು। ಹೌದು, ಫೆಬ್ರವರಿ 24 ರಂದು ಉಕ್ರೇನ್ ಮೇಲೆ ರಷ್ಯಾ ದೇಶ ಒಂದು ಯುದ್ಧವನ್ನು ಸಾರಿತ್ತು। ಮೂರು ಕಡೆಗಳಿಂದ ಉಕ್ರೇನ್ ಮೇಲೆ ರಷ್ಯಾ ವಾಯುದಾಳಿಯನ್ನು ಮಾಡ್ತು। ಮೊದಲನೇ ಯುದ್ಧ ಆರಂಭವಾಗಿದ್ದು ಮೊದಲನೇ ಮೆಟ್ಟಿಲು ಅಲ್ಲಿಂದಲೇ। ಎರಡನೇ ಮಹಾಯುದ್ಧದ ನಂತರ ಯುರೋಪಿಯನ್ ದೇಶಗಳಲ್ಲಿ ನಡೆದ ದೊಡ್ಡ ಸೇನಾ ಕಾರ್ಯಾಚರಣೆ ಇದೆ ಆಗಿತ್ತು। ಇದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡೋದಕ್ಕೆ ನಾವು ಇವತ್ತು ನಿಮ್ಮ ಮುಂದೆ ಇದ್ದೇವೆ। ಯುದ್ಧ ಆಗ್ತಾ ಇರೋದು ರಷ್ಯನ್ ಹಾಗೂ ಉಕ್ರೇನ್ ನಡುವೆ, ಆದರೂ ಸಹ ಅದರ ಪರಿಣಾಮ ಇಡೀ ಜಗತ್ತಿನ ಮೇಲೆ ಆಗ್ತಾ ಇದೆ, ಜಗತ್ತಿನ ಆರ್ಥಿಕತೆಯ ಮೇಲೆ ಆಗ್ತಾ ಇದೆ, ಜಗತ್ತಿನ ತೈಲದ ಮೇಲೆ ಆಗ್ತಾ ಇದೆ, ಜಗತ್ತಿನ ಅಡುಗೆ ಎಣ್ಣೆಯ ಮೇಲೆ ಆಗ್ತಾ ಇದೆ, ಅದರ ಜೊತೆ ಜೊತೆಯಲ್ಲಿ ಜಗತ್ತಿನ ಸಂಬಂಧಗಳ ಜೊತೆಯಲ್ಲೂ ಸಹ ಆಗ್ತಾ ಇದೆ। ಒಟ್ಟು ಈ ಉಕ್ರೇನ್ ಮತ್ತು ರಷ್ಯಾದ ಒಂದು ಯುದ್ಧದ ಪರಿಣಾಮವನ್ನು ವಿಶ್ಲೇಷಣೆ ಮಾಡೋದಾದರೆ, ಒಂದೇ ಏಟಿಗೆ ನಾವು ಉಕ್ರೇನ್ ಅನ್ನು ಹೊರಡದು ಬಿಸಾಕ್ಬಿಡ್ಬೋದು ಅಂತ ಊಹೆಯಲ್ಲಿದ್ದಂಥ ರಷ್ಯಾ ಮಣ್ಣು ಮುಕ್ಕಿದೆ। ಅವರ ಎಲ್ಲ ಲೆಕ್ಕಾಚಾರಗಳು ಸಂಪೂರ್ಣವಾಗಿ ಉಲ್ಟಾಪಲ್ಟಾಗೋಗಿದೆ। ಅವರು ಏನೇನು ಇಟ್ಕೊಂಡು ಸೇನಾ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ರು ಅದೆಲ್ಲವೂ ಸಹ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತಲೇ ಹೇಳ್ಬೋದು, ಅಥವಾ ಅರೆತಂತ್ರ ಅಥವಾ ಅರೆ ವ್ಯವಸ್ಥೆಯಲ್ಲಿ ಬಂದು ಮಧ್ಯದಲ್ಲಿ ಸಿಲುಕೊಂಡಿದೆ ಅಂತಲೇ ಹೇಳ್ಬೋದು। ಪ್ರಮುಖವಾಗಿ ಬಂಕರ್ ಮತ್ತು ವಾಯುದಾಳಿಗಳು, ನಾವು ಇಡೀ ಉಕ್ರೇನ್ ಅನ್ನು ಸುಟ್ಟು ಹಾಕಿಡ್ಬೋದು ಅನ್ನೋ ಒಂದು ಊಹೆಯಲ್ಲಿದ್ದಂಥ ರಷ್ಯಾಗೆ ಅದೇ ಉಕ್ರೇನ್ ಅದೇ ವಾಯುನೆಲೆಗೆ ಮತ್ತು ಅದೇ ವಾಯುದಾಳಿಗೆ ತಿರುಗಟನ್ನು ನೀಡಿದೆ ಮತ್ತು ಬಂಕರ್ಗಳನ್ನು ಸುಟ್ಟು ಭಸ್ಮ ಮಾಡಿದೆ। ಪ್ರಮುಖವಾಗಿ ಈಗ ರಷ್ಯಾದ ಪರಿಸ್ಥಿತಿ ಹೇಗಿದೆ ಅಂದರೆ, ಯುದ್ಧವನ್ನು ನಿಲ್ಲಿಸುವಂತೂ ಇಲ್ಲ, ಯುದ್ಧವನ್ನು ಗೆಲ್ಲೋದಕ್ಕೂ ಆಗ್ತಾ ಇಲ್ಲ, ಅಲ್ಲಿಂದ ಬಿಟ್ಟು ವಾಪಸ್ ಬರೋದಕ್ಕೂ ಆಗ್ತಾ ಇಲ್ಲ। ಅನಿವಾರ್ಯ ಪರಿಸ್ಥಿತಿಗೆ ರಷ್ಯಾನೇ ಸಿಲುಕಿಕೊಂಡಿದೆ, ಉಕ್ರೇನ್ ಅಲ್ಲ। ಆ್ಯಕ್ಚುಲಿ ಉಕ್ರೇನ್ ತನ್ನನ್ನು ಎಷ್ಟರ ಮಟ್ಟಿಗೆ ತಾನು ಭದ್ರತೆಯಾಗಿ ಸುರಕ್ಷಿತವಾಗಿ ಇಟ್ಕೊಳ್ಬೋದಿತ್ತು ಅದನ್ನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದೆ। ಆದರೆ ರಷ್ಯಾಗೆ ಇಲ್ಲಿ ದೊಡ್ಡ ಮಟ್ಟದ ಹಿನ್ನಡೆ ಆಗಿದೆ। ಈ ಒಂದು ಯುದ್ಧದ ಪರಿಣಾಮವಾಗಿ ಇಡೀ ಜಗತ್ತು ಹಿಬ್ಬಾಗವಾಗಿದೆ। ಒಂದು ರಷ್ಯಾ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಿಷ್ಟು ದೇಶಗಳು ಉಕ್ರೇನ್ ಪರವಾಗಿ ನಿಂತ್ಕೊಂಡಿದೆ। ಆ ದೇಶಗಳು ಯಾವ್ಯಾವು ಅನ್ನೋದನ್ನು ಒಂದಷ್ಟು ನಾನು ಮಾಹಿತಿಯನ್ನು ಕೊಡ್ತೇನೆ। ಅಖಂಡ ಯುರೋಪನ್ನು ಸೃಷ್ಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ, ಅಥವಾ ಅಖಂಡ ರಷ್ಯಾವನ್ನು ಸೃಷ್ಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ಏನು ಈ ಒಂದು ಯುದ್ಧವನ್ನು ಸಾರಿರೋದು, ಅದರಲ್ಲಿ ಪ್ರಮುಖವಾಗಿ ಉಕ್ರೇನ್ ಜೊತೆಗೆ ನಿಂತ್ಕೊಂಡಂಥ ದೇಶಗಳು ಅಂದರೆ ಯುರೋಪಿಯನ್ ಬ್ರಿಟನ್, ಜರ್ಮನಿ, ಸೋವಿಯತ್ ಒಕ್ಕೂಟದ ಬಲ್ಗೇರಿಯಾ, ಎಸ್ಟೋನಿಯಾ, ಲ್ಯಾಟ್ವಿಯಾ, ರೊಮಾನಿಯಾ, ಸ್ಲೋವಾಕಿಯಾ, ಸ್ಲೋವೇನಿಯಾ, ಜೆಕ್ ಗಣರಾಜ್ಯ, ಹಂಗೇರಿ, ಪೋಲೆಂಡ್, ಟರ್ಕಿ, ಆಸ್ಟ್ರೇಲಿಯಾ, ಇಸ್ರೇಲ್, ಫ್ರಾನ್ಸ್ ಹಾಗೂ ಹಲವು ರಾಷ್ಟ್ರಗಳು ಉಕ್ರೇನ್ಗೆ ಬೆಂಬಲವನ್ನು ನೀಡಿದೆ। ಅದೇ ರೀತಿ ರಷ್ಯಾಗೂ ಸಹ ಹಲವು ದೇಶಗಳು ಬೆಂಬಲವನ್ನು ನೀಡಿದೆ। ಪ್ರಮುಖವಾಗಿ ಚೀನಾ, ಪಾಕಿಸ್ತಾನ, ಸಿರಿಯಾ, ವೆನಿಜುವೆಲಾ ಹಾಗೂ ಹಲವು ದೇಶಗಳು ರಷ್ಯಾಗೂ ಬೆಂಬಲವನ್ನು ನೀಡಿದೆ। ಆದರೆ ಕೆಲವು ದೇಶಗಳು ಮಾತ್ರ ತಟಸ್ಥ ನೀತಿಯನ್ನು ಅನುಸರಿಸಿದೆ, ಅದರಲ್ಲಿ ಪ್ರಮುಖವಾಗಿ ಮುಂಚೂಣಿಯಲ್ಲಿರುವಂಥದ್ದು ಭಾರತ ದೇಶ. ಭಾರತ ಯಾರ ಪರವಾಗೂ ಒಲವನ್ನು ತೋರಿಸಿಲ್ಲ, ಯಾರ ವಿರುದ್ಧವಾಗಿಯೂ ಸಹ ಈ ಯುದ್ಧದಲ್ಲಿ ಸಪೋರ್ಟನ್ನು ಮಾಡ್ತಾ ಇಲ್ಲ, ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಭಾರತ ಇಡ್ತಾ ಇದೆ. ಏನು ಉಕ್ರೇನ್ನ ಪೂರ್ವ ಯುರೋಪ್ಗೆ ಸೇರಿದ ದೇಶ, ಉಕ್ರೇನು ಪೂರ್ವ ಯುರೋಪ್ಗೆ ಸೇರಿದ ಒಂದು ದೇಶ. ಇದರ ಸಂಪೂರ್ಣ ವಿಸ್ತೀರ್ಣವನ್ನು ನಾವು ನೋಡೋದಾದರೆ 603,628 ಚದರ ಅಡಿ ಒಟ್ಟು. ಇದು ಇಷ್ಟು ದೊಡ್ಡ ರಾಷ್ಟ್ರ ಅಂದರೆ ಯುರೋಪಿಯನ್ನಲ್ಲೇ ಇದು ಅತಿ ದೊಡ್ಡ ರಾಷ್ಟ್ರ. ಇದು ಬ್ರಿಟನ್ಗಿಂತ 3 ಪಟ್ಟು ದೊಡ್ಡದಾಗಿದೆ ಉಕ್ರೇನ್ ದೇಶ. ಸೊ ಇಲ್ಲಿನ ಜನಸಂಖ್ಯೆ ಕೇವಲ 4 ಕೋಟಿ ಅಷ್ಟೇ, 4,44,238 ಜನ ಇಲ್ಲಿ ವಾಸವಿದ್ದಾರೆ. ಇದರಲ್ಲಿ 18% ಮಾತ್ರ ಇಂಗ್ಲೀಷ್ ಮಾತಾಡ್ತಾರೆ, ಇನ್ನೆಲ್ಲರೂ ಸಹ ಉಕ್ರೇನ್ನ ಮಾತೃಭಾಷೆಯನ್ನು ಮಾತನಾಡ್ತಾರೆ. ಈ ಯುದ್ಧದ ಪರಿಣಾಮವಾಗಿ ಇಡೀ ಜಗತ್ತಿನಾದ್ಯಂತ ಆರ್ಥಿಕವಾದಂಥ ಹೊಡೆತ ಬಿದ್ದಿರುವಂಥದ್ದು ಮೊಟ್ಟ ಮೊದಲಿಗೆ ತೈಲದ ಮೇಲೆ. ಹೌದು, ತೈಲ ಇಲ್ಲಿ ಬಹಳ ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ರಷ್ಯಾ ಯುರೋಪಿಯನ್ ದೇಶಗಳಿಗೆ, ಬಹುತೇಕ 20-25 ಯುರೋಪಿಯನ್ ದೇಶಗಳಿಗೆ ತೈಲವನ್ನು ಪೂರೈಸ್ತಾ ಇತ್ತು.
ತೈಲದ ಆ ತೈಲ ಪೂರೈಕೆಗೆ ಉಕ್ರೇನ್ನ ಗಡಿಯಲ್ಲಿದ್ದಂಥ ಸಮುದ್ರವನ್ನೇ ಅಂದರೆ ಎಕ್ಸ್ಪ್ರೆಷಲಿ ಕಪ್ಪು ಸಮುದ್ರವನ್ನು ಬಳಸ್ಕೊಳ್ತಾ ಇತ್ತು. ಅದು ಈಗ ಸಾಕಷ್ಟು ರೀತಿಯಲ್ಲಿ ವ್ಯತ್ಯಾಸ ಆಗಿದೆ. ಅಮೆರಿಕ ಸೇರಿದಂತೆ ಅಮೆರಿಕದ ಮುಖಂಡತ್ವದಲ್ಲಿ ಅಮೆರಿಕದ ನೇತೃತ್ವದಲ್ಲಿ ಹಲವು ಯುರೋಪಿಯನ್ ರಾಷ್ಟ್ರಗಳು ರಷ್ಯಾದಿಂದ ನಾವು ತೈಲ ಖರೀದಿಯನ್ನು ಮಾಡೋದಿಲ್ಲ ಅನ್ನೋ ಒಂದು ನಿರ್ಧಾರವನ್ನು ಮಾಡಿ ರಷ್ಯಾಗೆ ಆರ್ಥಿಕ ನಿರ್ಬಂಧಗಳನ್ನು ಹಾಕಿದೆ. ಅದೇ ರೀತಿ ಸಾಮಾಜಿಕ ಜಾಲತಾಣಗಳಾದಂಥ ನೆಟ್ಫ್ಲಿಕ್ಸ್ ಅವರಿರ್ಬೋದು, ಯೂಟ್ಯೂಬ್ ಅವರಿರ್ಬೋದು, ಅದರ ಜೊತೆಯಲ್ಲಿ ಯೂನಿವರ್ಸಲ್ ಸಿನಿಮಾ ಸಿನಿಮಾದವರಿರ್ಬೋದು, ಬಹಳಷ್ಟು ಸಂಸ್ಥೆಗಳು ಮತ್ತು ಆಪಲ್ ಸಂಸ್ಥೆ ಇರ್ಬೋದು ಮತ್ತು ಲ್ಯಾಪ್ಟಾಪ್ಗಳನ್ನ ಸಂಸ್ಥೆಗಳು ರಷ್ಯಾಗೆ ಆರ್ಥಿಕವಾದಂಥ ನಿರ್ಬಂಧವನ್ನು ಹಾಕಿ ನಾವು ಆ ದೇಶದ ಜೊತೆ ಇನ್ನು ಮುಂದೆ ವ್ಯವಹಾರವನ್ನು ಮಾಡೋದಿಲ್ಲ ಅಂತ ಘೋಷಿಸಿಕೊಂಡಿದೆ. ಅದರ ಜೊತೆಯಲ್ಲಿ ಉಕ್ರೇನ್ ಇಡೀ ಪ್ರಪಂಚಕ್ಕೆ ಸೂರ್ಯಕಾಂತಿ ಎಣ್ಣೆಯನ್ನು ಸರಬರಾಜು ಮಾಡ್ತಾ ಇತ್ತು. ಹೌದು, ಭಾರತಕ್ಕೂ ಸಹ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಉಕ್ರೇನ್ ಸೂರ್ಯಕಾಂತಿ ಎಣ್ಣೆಯನ್ನು ಸಪ್ಲೈ ಮಾಡ್ತಾ ಇತ್ತು. ಯುದ್ಧದ ಪರಿಣಾಮವಾಗಿ ಅಲ್ಲಿಂದ ಯಾವುದೇ ರೀತಿಯಾದಂಥ ಎಣ್ಣೆ ರಫ್ತಾಗಿಲ್ಲ. ಅದರ ಪರಿಣಾಮ ಈಗಾಗಲೇ ಭಾರತದವರು ಎದುರಿಸ್ತಾ ಇದ್ದಾರೆ. ತೈಲದಲ್ಲೂ ಸಹ ಹಾಗೂ ಅಡುಗೆ ಎಣ್ಣೆ ಸೂರ್ಯಕಾಂತಿ ಎಣ್ಣೆ ಬೆಲೆ ಏರಿಕೆಯಲ್ಲೂ ಸಹ ಈಗಾಗಲೇ ಭಾರತದ ಮೇಲೆ ಅದು ಎಫೆಕ್ಟ್ ಆಗಿದೆ. ಇದು ಕೇವಲ ಭಾರತ ಅಲ್ಲ, ಪ್ರಪಂಚದ ಬಹುತೇಕ ದೇಶಗಳ ಮೇಲೆ ತೈಲ ಹಾಗೂ ಸೂರ್ಯಕಾಂತಿ ಎಣ್ಣೆಯ ಮೇಲೆ ಈ ಪರಿಣಾಮ ಬೀರಿದೆ. ಪ್ರಮುಖವಾಗಿ ಭಾರತದ ಮೇಲೆ ಪರಿಣಾಮ ಬೀರುವಂಥದ್ದೊಂದು ತೈಲ ಹಾಗೂ ಸೂರ್ಯಕಾಂತಿ ಎಣ್ಣೆ. ಆದರೆ ಇಲ್ಲಿ ಭಾರತ ಒಂದು ಸಮಯೋಚಿತವಾದಂಥ ಒಂದು ಹೆಜ್ಜೆಯನ್ನು ಇಟ್ಟಿರುವಂಥದ್ದು, ರಷ್ಯಾದಿಂದ ರಿಯಾಯಿತಿ ದರದಲ್ಲಿ ತೈಲವನ್ನು ಖರೀದಿ ಮಾಡ್ತಾ ಇರುವಂಥದ್ದು. ಈಗ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಿಗೆ ರಷ್ಯಾ ತೈಲವನ್ನು ಸಪ್ಲೈ ಮಾಡ್ತಾ ಇಲ್ಲ, ಹಾಗಾಗಿ ಅವರ ಬಳಿ ಹೆಚ್ಚಿನ ತೈಲ ಉಳ್ಕೋತಾ ಇದೆ. ಅದನ್ನು ಭಾರತಕ್ಕೆ ಡಿಸ್ಕೌಂಟ್ ರೇಟ್ನಲ್ಲಿ ಕೊಡ್ತಾ ಇದ್ದಾರೆ. ಈ ಇದರ ಪರಿಣಾಮವಾಗಿ ಕೆಲವು ಕೊಂಚ ಲಾಭವನ್ನು ಭಾರತ ಪಡ್ಕೋತಾ ಇದೆ. ಆದರೂ ಸಹ ಭಾರತದಲ್ಲಿ ತೈಲ ಬೆಲೆ ಏರಿಕೆ ಮಾತ್ರ ಇನ್ನೂ ಸಹ ನಿಲ್ತಾ ಇಲ್ಲ. ಈ ಯುದ್ಧ ಆರಂಭವಾಗಿದ್ದು ಫೆಬ್ರವರಿ 20 ಅಂದರೆ ಇವತ್ತು ಏಪ್ರಿಲ್ ಮುಗಿದ್ರೂ ಸಹ ಈ ಯುದ್ಧ ಇನ್ನೂ ಸಹ ಮುಗಿತಾ ಇಲ್ಲ. ಬರೋಬ್ಬರಿ 60 ದಿನ ಕಂಪ್ಲೀಟ್ ಆಗಿದೆ, 3ನೇ ತಿಂಗಳಿಗೆ ಕಾಲಿಟ್ಟಿದೆ. ಪ್ರಮುಖವಾಗಿ ಯುದ್ಧದಲ್ಲಿ ಆದಂಥ ಬೆಳವಣಿಗೆಗಳೇನೆಂದರೆ 24ನೇ ತಾರೀಕು 3 ಕಡೆಯಿಂದ ಒಂದು ದೊಡ್ಡ ಬಾಂಬ್ ದಾಳಿ ಆಗುತ್ತೆ. ಅದಾದಮೇಲೆ ಮಾರ್ಚ್ನಲ್ಲಿ ಕಿವ್ ಮತ್ತು ಕಾರ್ಕಿವ್ನಲ್ಲಿ ಬಾಂಬ್ ದಾಳಿಯನ್ನು ಜಾಸ್ತಿ ಮಾಡ್ತಾರೆ ರಷ್ಯಾದವರು. ಅವರಿಗೆ ಉಕ್ರೇನ್ ಸಹ ಒಂದು ತಿರುಗೇಟನ್ನು ಸಹ ಕೊಡುತ್ತೆ. ಇದಾದ ನಂತರ ಮರಿಯಾಪೋವ್ನಲ್ಲಿ ಒಂದು ದೊಡ್ಡ ಬಾಂಬ್ ದಾಳಿಯನ್ನು ಮಾಡಿ ಕನಿಷ್ಠ 2,800 ಜನ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಆರೋಪವನ್ನು ಉಕ್ರೇನ್ ಮಾಡುತ್ತೆ. ಈ ಆರೋಪವನ್ನು ರಷ್ಯಾ ನಿರಾಕರಿಸುತ್ತೆ. ಇದಾದ ನಂತರ ಜೊತೆಗೆ ಬಾಂಬ್ ದಾಳಿ ಮತ್ತು ಬಂಕರ್ ದಾಳಿಗಳನ್ನು ಮಾಡ್ತಾ ಇದ್ದಂಥ ರಷ್ಯಾ ಎಲ್ಲ ಜಾಗಗಳನ್ನು ಸಹ ವಶಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ, ಒಂದು ಕಡೆ ಯುದ್ಧವನ್ನು ಮುಗಿಸಿ ಬಂದ ನಂತರ ಉಕ್ರೇನ್ನ ಸೈನಿಕರು ಮತ್ತೆ ಆ ದೇಶವನ್ನು ತೆರವು ಕಾರ್ಯಾಚರಣೆ ಮಾಡಿ ನಾಗರಿಕರು ಓಡಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದರು. ಒಟ್ಟು ಈ ದೇಶದಿಂದ 35-40 ಲಕ್ಷ ಜನ ವಲಸೆ ಹೋಗಿದ್ದಾರೆ ಅನ್ನೋ ಬಗ್ಗೆಯೂ ಸಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ಉಕ್ರೇನ್ನಲ್ಲಿ ಜನ ವಲಸೆ ಹೋಗೋದನ್ನು ನಿಲ್ಲಿಸೋದಕ್ಕೆ ಅಲ್ಲಿನ ಅಧ್ಯಕ್ಷರಾದಂಥ ಜೆಲೆನ್ಸ್ಕಿ ಅವರು ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ದೇಶಗಳ ಜೊತೆ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಬಾಂಬ್ ದಾಳಿಯ ಪರಿಣಾಮವಾಗಿ ಇಡೀ ದೇಶ ಸರ್ವನಾಶವಾಗೋಗಿದೆ. ರೈಲು ಸಂಪರ್ಕ ಇಲ್ಲ, ವಿಮಾನ ಸಂಪರ್ಕ ಇಲ್ಲ, ಆಹಾರಕ್ಕೂ ಸಹ ಕೊರತೆ ಆಗ್ತಾ ಇದೆ. ಈ ಒಂದು ಯುದ್ಧದ ಪರಿಣಾಮವನ್ನು ಇಡೀ ಜಗತ್ತು ಎದುರಿಸ್ತಾ ಇದೆ. ಇನ್ನು ಸ್ವಲ್ಪ ದಿನ ಹೀಗೆ ಯುದ್ಧ ಏನಾದರೂ ನಡೆದರೆ ಉಕ್ರೇನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡುವಂಥ ಉದ್ದೇಶವನ್ನು ರಷ್ಯಾ ಹೊಂದಿದೆ. ಹಾಗೇನಾದರೂ ಆದರೆ ಇಂಥದ್ದೊಂದು ದೇಶ ಭೂಪಟದಲ್ಲಿ ಇತ್ತ ಅನ್ನೋ ಬಗ್ಗೆಯೂ ಸಹ ಅನುಮಾನಗಳು ಮೂಡಬೇಕು. ಅಷ್ಟರ ದೊಡ್ಡ ಮಟ್ಟದ ಡ್ಯಾಮೇಜನ್ನು ಉಕ್ರೇನ್ ಎದುರಿಸುತ್ತೆ. ಅದೇ ರೀತಿಯಲ್ಲೂ ರಷ್ಯಾಗೂ ಸಹ ಆರ್ಥಿಕವಾಗಿ ಮತ್ತು ಸೇನಾ ಕಾರ್ಯಾಚರಣೆ ವಿಚಾರವಾಗಿ ಸಾಕಷ್ಟು ನಷ್ಟ ಆಗುತ್ತೆ. ಯಾಕೆಂದರೆ ತನ್ನ ದೇಶದ ಅತ್ಯಂತ ಯುವಕರನ್ನು ಸೇನೆಗೆ ಸೇರಿಸ್ಕೊಂಡು ಅವರನ್ನು ಉಕ್ರೇನ್ ಮೇಲೆ ದಾಳಿಗೆ ಬಿಟ್ಟಿದ್ದಂಥ ರಷ್ಯಾಗೆ ಇದೀಗ ದೊಡ್ಡ ಹೊಡೆತ ಬಿದ್ದಿರುವಂಥದ್ದು ತನ್ನ ದೇಶದ ಸೈನಿಕರ ಸಾವು. ಹೌದು, 100,000 ಜನ ಸೈನಿಕರನ್ನು ಉಕ್ರೇನ್ನ ಸೇನೆ ಒಡೆದು ಹೊರಳಿಸ್ತಾ ಇದೆ. ಅದರ ಪರಿಣಾಮವನ್ನು ರಷ್ಯಾ ಮುಂದಿನ ದಿನಗಳಲ್ಲಿ ಸೇನೆ ಕಾರ್ಯಾಚರಣೆಗೆ ಸೈನಿಕರು ಇಲ್ಲದಂಥ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಒಟ್ಟಾರೆ 60 ದಿನಗಳನ್ನು ಮುಗಿಸಿರುವಂಥ ಈ ಒಂದು ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಜಗತ್ತಿನ ಚಿತ್ರಣವನ್ನೇ ಬದಲಾಯಿಸ್ತಾ ಇದೆ. ಇದೇ ರೀತಿಯಾಗಿ ಯುದ್ಧ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ದೊಡ್ಡ ಮಟ್ಟದಲ್ಲಿ ಇಡೀ ಜಗತ್ತು ಹಾಗೂ ಉಕ್ರೇನ್ ಮತ್ತು ರಷ್ಯಾ ದೇಶಗಳು ಎದುರಿಸಬೇಕಾಗುತ್ತೆ. ಇದು ಯುದ್ಧವನ್ನು ಅಂತ್ಯ ಮಾಡುವಂಥ ಕಾಲ. ಹಾಗಾಗಿ ಎರಡೂ ದೇಶಗಳು ಪರಸ್ಪರ ಮಾತುಕತೆಯನ್ನು ನಡೆಸಿ ಈ ಯುದ್ಧವನ್ನು ಅಂತ್ಯ ಮಾಡಿದರೆ ಅಲ್ಲಿರುವಂಥ ಜನರಿಗೂ ಸಹ ಅನುಕೂಲ ಆಗುತ್ತೆ ಹಾಗೂ ಆರ್ಥಿಕ ವ್ಯವಸ್ಥೆಯೂ ಸಹ ಚೇತರಿಕೆ ಆಗುತ್ತೆ. ಇಲ್ಲವಾದಲ್ಲಿ ಯುದ್ಧದ ಪರಿಣಾಮವನ್ನು ಇಡೀ ಜಗತ್ತು ಎದುರಿಸಬೇಕಾಗುತ್ತೆ. ಅದರ ಜೊತೆಯಲ್ಲಿ ಇದು 3ನೇ ಮಹಾಯುದ್ಧಕ್ಕೆ ಒಂದು ಆಹ್ವಾನವೂ ಸಹ ಆಗುತ್ತೆ.
ಮತ್ತಷ್ಟು ಪೊಲಿಟಿಕಲ್ ಸುದ್ದಿಗಳಿಗಾಗಿ ಪೊಲಿಟಿಕಲ್ 360 ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪೇಜ್ಗಳನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹಾಗೂ ಡೈಲಿ ಹಂತ್ನಲ್ಲಿ ಫಾಲೋ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಥವಾ ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ.